ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಬಂದು ಗುರುವಾರ ಏಪ್ರಿಲ್ 3ನೇ ತಾರೀಕಿನ ವ್ಲಾಗು. ನೈಟ್ ಟೈಮೇ ನಾನು ಇಲ್ಲಿ ಚಿಯಾ ಸೀಡ್ಸು ಹಾಗೆ ಬಾದಾಮ್ ಅಂಟು ಹಾಗೆ ಮೆಂತ್ಯ ಬಾದಾಮ್ ಇದೆಲ್ಲ ನೆನೆ ಹಾಕಿದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಪಾನಕ ಥರ ಮಾಡಿಕೊಂಡು ಕುಡಿದು ಬಿಡೋದು. ದೇಹನ ತುಂಬ ತಂಪಾಗಿರ್ಸತ್ತೆ. ಸೊ ಇದ್ರದ್ದು ರೆಸಿಪಿ ಕೂಡ ವ್ಲಾಗಲ್ಲಿ ಹಾಕಿದ್ದೀನಿ, ಮಿಸ್ ಮಾಡಿದೆ ನೋಡಿ. ತಿಂಡಿಗೋಸ್ಕರ ನಾನಿಲ್ಲಿ ಕಾಯಿ ಚಟ್ನಿ ಹಾಗೆ ಕಾಯಿ ದೋಸೆ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಪಾಪ ನಮ್ಮ ಮನೆಯವರು ಕಸ ಗುಡಿಸ್ಕೊಡ್ತಾ ಇದ್ದಾರೆ, ನೀಟಾಗೆಲ್ಲ ತೊಳ್ಕೊಡ್ತಾ ಇದ್ದಾರೆ. ನಾನಿಲ್ಲಿ ಮನೆ ಒರೆಸಿ ಇವತ್ತು ಗುರುವಾರ ಆಗಿರೋದ್ರಿಂದ ಎಲ್ಲ ಕ್ಲೀನಿಂಗ್ ನಡೀತಾ ಇದೆ. ರಾಯರ ಪೂಜೆ ಮಾಡೋದಕ್ಕೆ ಎಲ್ಲ ಕಾರ್ಯಕ್ರಮಗಳು ತಯಾರಿ ನಡೀತಾ ಇದೆ. ಸೊ ಗುರುವಾರ ಅಂತ ಅಂದರೆ ಒಂದು ರೀತಿ ನಮ್ಮ ಮನೆಯಲ್ಲಿ ಹಬ್ಬದ ವಾತಾವರಣ. ಹಾಗೆ ಫ್ರೆಶ್ ಅಪ್ ಆಗಿ ಬಂದು ಎಲ್ಲ ಕೆಲಸ ಮುಗಿಸಿ ನಾನು ಹಣೆಗೆ ಇವತ್ತು ಯಾಕೋ ಈ ಒಂದು ಚಂದನ ಹಾಕೋಬೇಕು ಅಂತ ಅನ್ನಿಸ್ತು. ಅದನ್ನು ಹಚ್ಕೊಂಡು ಪೂಜೆಗೆ ಅಂತ ಹೋಗಿ ದೇವರೆಲ್ಲ ತೊಳೆದು ಬೆಳಗು ಅಚ್ಚುಕಟ್ಟಾಗಿ ಮನಸ್ಸು ತೃಪ್ತಿ ಆಗೋ ರೀತಿ ಪೂಜೆಯನ್ನು ಇವತ್ತು ಮಾಡ್ತಾಯಿದ್ದೀನಿ. ಹೊಸದಾಗಿ ಒಂದು ಬೌಲನ್ನು ತಂದಿದ್ದೆ. ಯಾಕಂತ ಅಂದರೆ ತುಪ್ಪದ ದೀಪ ನೆನೆಯಾಕಕ್ಕೆ ಅಂತಲೇ ಇದನ್ನು ತಗೊಬಂದಿದ್ದು. ಹಾಗೆ ತುಪ್ಪದ ಬತ್ತಿ ಪರಿಶುದ್ಧವಾದ ತುಪ್ಪವನ್ನು ಹಾಕಿ ನೆನೆಯಾಕಿ ಇಟ್ಬಿಟ್ರೆ ರಾಯರಿಗೆ ತುಪ್ಪದ ದೀಪ ಹಚ್ಚೋದಕ್ಕೆ ತುಂಬ ಯೂಸ್ ಆಗುತ್ತೆ. ನಂತರದಲ್ಲಿ ಹೊಸ್ಲಿಗೆಲ್ಲ ರಂಗೋಲೆ ಇಟ್ಟು ಹಾಗೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ತೃಪ್ತಿಯಾಗಿ ಇವತ್ತು ಪೂಜೆಯನ್ನು ಸಲ್ಲಿಸಿದೆ. ದೇವರಲ್ಲಿ ನೀವು ಪೂಜೆ ಮಾಡಬೇಕಿದ್ರೆ ಭಕ್ತಿ ಶ್ರದ್ಧೆ ಒಂದು ಇದ್ದರೆ ಸಾಕು. ಮನಸ್ಸು ನಿರ್ಮಲವಾಗಿ ದೇವರ ಮೇಲೆ ಅಂದರೆ ಆ ಕ್ಷಣಕ್ಕೆ ದೇವರ ಮನೆಯಲ್ಲಿದ್ದೀರಾ ಅಂತ ಅಂದರೆ ದೇವ್ರ ಬಗ್ಗೆನೇ ಜ್ಞಾನ ಮಾಡಿ. ಯಾಕೆ ಅಂತ ಅಂದರೆ ಎಲ್ಲೆಲ್ಲೋ ಇರುತ್ತೆ, ಅಯ್ಯೋ ಗ್ಯಾಸ್ ಮೇಲೆ ಅದು ಇಟ್ಟಿದ್ದೀನಿ, ಅಯ್ಯೋ ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು, ಅಯ್ಯೋ ಅವರ ಥರ ಅಂದರು, ಅಯ್ಯೋ ನನ್ನ ಗಂಡ ಏನು ಮಾಡ್ತಿದ್ದಾರೆ, ಅಯ್ಯೋ ಮಕ್ಳಿಗೆ ಏನೋ ಕೊಡಬೇಕಲ್ಲ, ಅಯ್ಯೋ ಇನ್ನೇನೋ ಬಂದ್ಬಿಡ್ತಾರೆ ಅಂದ್ಕೊಂಡೇ ದಡ ಅಂತ ಮಾಡ್ತಿರ್ತೀವಿ. ಕೆಲವರಲ್ಲಿ ಭಕ್ತಿ ಇದ್ದೇ ಇರುತ್ತೆ, ಇನ್ನು ಕೆಲವರು ಜಾಸ್ತಿ ಜನ ಇದೇ ರೀತಿ ಮಾಡ್ತಾಯಿದ್ದಾರೆ. ದೇವರು ನಮಗೆ ಯಾವಾಗ ಒಲ್ದಿದ್ದಾನೆ ಅಂತ ಅಂದರೆ ನಾವು ನೆಮ್ಮದಿಯಿಂದ ನಮ್ಮ ಜೀವನವನ್ನು ಸಾಗಿಸ್ತಾ ಇರ್ತೀವಲ್ವ. ಸೊ ಅದೇ ದೇವರು ನಮಗೆ ಒಲ್ದಿರುವ ಒಂದು ಸೂಚನೆ ಆಗಿರುತ್ತೆ. ನಾವು ಯಾವುದೇ ಒಂದು ಕೆಲಸ ಮಾಡಿದ್ರೂ ಆ ಸಮಯಕ್ಕೆ ಅದ್ರ ಮೇಲೆ ಅಷ್ಟೇ ಗಮನ ಕೊಟ್ಟು ಕೆಲಸ ಮಾಡಿದಾಗ ಮಾತ್ರ ಯಾವುದೇ ರೀತಿ ಚಿಂತೆ ಮಾಡೋದಕ್ಕೆ ಅಲ್ಲಿ ಜಾಗ ಇರೋದಿಲ್ಲ. ಅದು ಬಿಟ್ಟು ಈ ಕೆಲಸ ಮಾಡಬೇಕಾದ್ರೆ ಆ ಯೋಚನೆ, ಆ ಕೆಲಸ ಮಾಡಬೇಕಾದ್ರೆ ಈ ಯೋಚನೆ ಮಾಡಿದ್ರೆ ನಮ್ಮ ಆರೋಗ್ಯನೂ ಹಾಳು,